ಕಾರ್ಯನಿರತ ಪತ್ರಕರ್ತರ ಸಂಘ ತಾಲೂಕಾ ಘಟಕದ ವತಿಯಿಂದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ವಿಶಾಲವಾದ ಕ್ಷೇತ್ರ. ಇದನ್ನ ಹಲವಾರು ಜನ ಸಾಹಿತಿಗಳ ಸಾಂಸ್ಕೃತಿಕ ಕಲೆಯ ಎಂದು ಭಾವಿಸುತ್ತಾರೆ. ಕನ್ನಡ ಸಾಹಿತ್ಯ ಪರಿಷತ್ ಎನ್ನುವಂಥದ್ದು ನೆಲ, ಜಲ, ಭಾಷೆ, ಆಹಾರ ಇನ್ನು ಯಾವುದೇ ಆಗಲಿ ಸಾಂಸ್ಕೃತಿಕ ಹಿನ್ನೆಲೆಯ ಕನ್ನಡದ ನೆಲದಲ್ಲಿ ಎಲ್ಲಿಯಾದರೂ ಧಕ್ಕೆಯಾದ ಅದನ್ನು ವಿರೋಧಿಸುವಂತಹ ಶಕ್ತಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕನ್ನಡ ಭಾಷೆಗೆ ಧಕ್ಕೆಯಾದರೆ ಅದನ್ನು ವಿರೋಧಿಸುವುದು ಕನ್ನಡಿಗರ ಕರ್ತವ್ಯ ಕೂಡ ಹೌದು ಎಂದರು. ಮಾನವೀಯ ಕ್ಷೇತ್ರದಲ್ಲಿ ನಮ್ಮ ಸೇವೆಯನ್ನು ಗುರುತಿಸಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ನೂತನ ಅಧ್ಯಕ್ಷರಾದ ರಂಗಣ್ಣ ಪಾಟೀಲ್ ಅವರು, ನನ್ನನ್ನ ಜಿಲ್ಲಾ ಗೌರವ ಕಾರ್ಯದರ್ಶಿ ಇನ್ನು ರವಿಕುಮಾರ್ ಪಾಟೀಲ್ ವಕೀಲರನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಮಾನವಿ ತಾಲೂಕಾ ಘಟಕದ ನೂತನ ಅಧ್ಯಕ್ಷರನ್ನಾಗಿ, ಜಿಲ್ಲಾ ವಿಶೇಷ ಆಹ್ವಾನಿತರನ್ನಾಗಿ ಸಾಹಿತಿ ರಮೇಶ್ ಪಾಪು ಯಾಳಗಿ, ಇರಣ್ಣ ಮರ್ಲಟ್ಟಿ ಹಾಗೂ ಜಿಲ್ಲಾ ಗೌರವ ಸದಸ್ಯರನ್ನಾಗಿ ಬಸವರಾಜ್ ಭೋಗವತಿಯವರನ್ನ ಆಯ್ಕೆ ಮಾಡಿದ್ದಾರೆ ಎಂದರು. ಸಮಾರಂಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮಾನವಿ ತಾಲೂಕಾ ಘಟಕದ ನೂತನ ಅಧ್ಯಕ್ಷರಾದ ರವಿಕುಮಾರ್ ಪಾಟೀಲ್ ವಕೀಲರು ಗೌರವ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವ ತಾಯಬ್ಬಿ ಹೊಸೂರ್, ಜಿಲ್ಲಾ ವಿಶೇಷ ಆಹ್ವಾನಿತರಾಗಿ ಆಯ್ಕೆಯಾಗಿರುವ ರಮೇಶ್ ಬಾಬು ಯಾಳಗಿ, ಇರಣ್ಣ ಮರ್ಲಟ್ಟಿ ಅವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾರ್ಯನಿರತ ಪತ್ರಕರ್ತರ ಸಂಘ ತಾಲೂಕಾ ಘಟಕ ಮಾನವಿ ಅಧ್ಯಕ್ಷರಾದ ಬಾಗಲವಾಡ ವಹಿಸಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆ ಮುಖಂಡರುಗಳಾದ ಯಲ್ಲಪ್ಪ ಮಾತರದಿನ್ನಿ ವಕೀಲರು, ಪ್ರಭುರಾಜ್ ಕೊಡಲಿ, ಮಲ್ಲೇಶ್ ಜಗಲಿ, ಶಂಕರ್ ಜಗಲಿ, ಶಿವರಾಜ್ ಜಾನೇಕಲ್, ಲಕ್ಷ್ಮಣ್ ಜಾನೇಕಲ್ ಸೇರಿದಂತೆ ಹಲವು ಮುಖಂಡರು ಸನ್ಮಾನಿಸಿದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರು ಭಾಗವಹಿಸಿದ್ದರು. ಬ್ಯೂರೋ ರಿಪೋರ್ಟ್, ಸುಪ್ರಿಯ ಕುಮಾರ್ ಕುಂಭದಾಳ್, ಎಂಪಿ ನ್ಯೂಸ್ ಕನ್ನಡ, 24x7. ಮಾನಸಿಕರಾದಂತಹ ನನ್ನೆಲ್ಲ ಒಟ್ಟಾದ ಹೃದಯದ ಮನಸ್ಸುಗಳೇ, ನಮಗಾಗಿ ನೀವು ಬಂದು ನಮಗೆ ಹೃದಯ ಸ್ಪರ್ಶಿಸಿ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರಿಗೂ ಈ ಸಾಹಿತ್ಯ ಚಟುವಟಿಕೆಗಳಲ್ಲಿ ಮುನ್ನರಿಲಿಕ್ಕೆ ನೀವು ಪ್ರೇರಣೆಯನ್ನು ನೀಡಲಿಕ್ಕೆ ಬಂದಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ಆತ್ಮೀಯರೇ, ಈ ಕನ್ನಡ ಸಾಹಿತ್ಯ ಪರಿಷತ್ ಅಂತಕ್ಕಂಥದ್ದು ಒಂದು ವಿಶಾಲವಾದ ಕ್ಷೇತ್ರ. ಇದು ಹಲವಾರು ಜನ ಬರೀ ಸಾಹಿತಿಗಳು ಅಂತ ಹೇಳಿ ತಿಳ್ಕೊಂಡು ಸಾಹಿತ್ಯ ಕಲೆ ಸಂಸ್ಕೃತಿ, ಸಾಹಿತ್ಯ ಕಲೆ ಸಂಸ್ಕೃತಿ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಕನ್ನಡ ಸಾಹಿತ್ಯ ಪರಿಷತ್ ಅಂತಕ್ಕಂಥದ್ದು ನೆಲ, ಜಲ, ಭಾಷೆ, ಆಹಾರ ಇನ್ನು ಯಾವುದೇ ಇರಲಿ ಸಾಂಸ್ಕೃತಿಕ ಈ ಹಿನ್ನೆಲೆಗೆ ಕನ್ನಡದ ನೆಲದಲ್ಲಿ ಎಲ್ಲಿಯಾದರೂ ಧಕ್ಕೆ ಆದರೆ ಅದನ್ನು ವಿರೋಧಿಸತಕ್ಕಂತ ಶಕ್ತಿ ಈ ಕನ್ನಡ ಸಾಹಿತ್ಯ ಪರಿಷತ್ತಿಗಿದೆ. ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ ಕೂಡ ಅದು ಹೌದು. ಆತ್ಮೀಯರೇ, ಈ ಮಾನವಿ ಒಂದು ಕ್ಷೇತ್ರದಲ್ಲಿ ನಮ್ಮ ಸೇವೆಯನ್ನು ಗುರುತಿಸಿ ನಮಗೆ ಜಿಲ್ಲಾಧ್ಯಕ್ಷರಾದಂತಹ ರಂಗಣ್ಣ ಪಾಟೀಲ್ ಸರ್ ಅವರು ನನ್ನನ್ನು ಗೌರವಾಧ್ಯಕ್ಷ ಸ್ಥಾನಕ್ಕೆ, ರವಿ ಸರ್ ಅವರನ್ನ ತಾಲೂಕಾಧ್ಯಕ್ಷರನ್ನಾಗಿ, ವಿಶೇಷ ಆಮಂತ್ರಿತರಾಗಿ ನಮ್ಮ